ಕೀರ್ತಿ ಇಎನ್ಟಿ ಕ್ಲಿನಿಕ್ ವಿಸಿಟ್ ಮಾಡ್ತಿರೇ ಮನ್ಸುಗೊಳ್ಳೆದು. ಎಲ್ರಿಗೂ ನಮಸ್ಕಾರ. ಕೀರ್ತಿ ಇಎನ್ಟಿ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್. ಗಣೇಶ್ ಕಾರಂತ ಅವ್ರ ಮನೆಗೆ ಬಂದಿದ್ದೀವಿ. ನಮ್ಮ ಹೋಮ್ ಟೂರ್ಗಳನ್ನು ನೀವು ನೋಡಿರ್ತೀರಾ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳಲ್ಲಿ. ನಮ್ಮ ಗಣೇಶ್ ಕಾರಂತ ಮತ್ತು ಅವನ ವೈಫ್ ಶ್ರೀವಿದ್ಯಾನು ನೋಡಿರ್ತೀರಾ. ಈಗ ಅವನ ಇಂಟರ್ವ್ಯೂನೂ ಕೂಡ ನೀವು ನಮ್ಮ ಇಎನ್ಟಿ ಕ್ಲಿನಿಕ್ಕಲ್ಲಿ ನೋಡಿದ್ದೀರಾ. ಈಗ ಅವ್ರ ಮನೆ ನೋಡೋಣ ಹೇಗಿದೆ ಅಂತ. ಇದು ಗಣೇಶ್ ಕಾರಂತ್ ಮತ್ತು ಶ್ರೀವಿದ್ಯಾ ಅವರ ಹೋಮ್ ಟೂರ್. ಬನ್ನಿ ಒಳಗಡೆ ನೋಡೋಣ. ನೋಡಿ ಹೆಸರು ನೋಡಿ ಇಲ್ಲಿ ಇಂಚರ ಇಂಚರ ಕೆ ಗಣೇಶ್ ಕಾರಂತ. ಇವನು ಮದುವೆ ಆದಮೇಲೂ ಇನ್ನೂ ಇವನೊಬ್ಬನ ಹೆಸರು ಇಟ್ಕೊಂಡಿದ್ದಾನಲ್ಲ, ಅದಕ್ಕೆ ಇವನಿಗೆ ಆ ಬೋರ್ಡ್ ಚೆನ್ನಾಗಿದೆ, ಅದನ್ನ ಆಮೇಲೆ ಹಾಕಿಸ್ತೀನಿ ಲಾಸ್ಟಲ್ಲಿ. ಈಗ ಸದ್ಯಕ್ಕೆ ನೋಡೋಣ ಬನ್ನಿ. ಇವನೊಬ್ಬನ ಹೆಸರು ಹಾಕ್ಕೊಂಡಿದ್ದಾನೆ ನೋಡಿ, ಒಳಗಡೆ ಇದ್ದಾನೆ ಕಾಯ್ತಾ ಇದ್ದಾನೆ ನಮ್ಮ ಹುಡುಗ. ಬನ್ನಿ ಸರ್, ವೆಲ್ಕಮ್. ಹಾಯ್, ಹೆಸರು ಗೊತ್ತಾಗಿಲ್ಲ. ಶ್ರೀವಿದ್ಯಾ ಸರ್ ಇಂಚರ ಅಂತ. ಸೂಪರ್. ಬಂದಿದ ತಕ್ಷಣ ಅಲ್ಲಿ ನಮ್ಮ ಎಸ್ ಪಿ ಬಿ ಅವರ ಫೋಟೋ ಇದೆ, ಎಸ್ ಪಿ ಬಿ ಜಿ ಇದಾರೆ ಅಲ್ಲಿ. ಅದೇನದು ಎಸ್ ಪಿ ಬಿ ಜಿ, ಹೋಗಿ ಜಿ, ಬನ್ನಿ ಜಿ ಅಂತ. ಅದು ಎಸ್ ಪಿ ಬಿ ಜಿ ಅಂದ್ರೆ ಎಸ್ ಪಿ ಬಿ ಅಂದ್ರೆ ಗೊತ್ತಲ್ವ ನಿಮ್ಗೆ? ಎಸ್ ಪಿ ಬಿ ಸರ್. ಏನ್ ಎಸ್ ಪಿ ಬಿ ಅಂದ್ರೆ? ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್. ಸರಸ್ವತಿ ಪುತ್ರ ಬಾಲಸುಬ್ರಹ್ಮಣ್ಯಂ. ಅದೇ ಸರಸ್ವತಿ ಪುತ್ರ ಬಾಲಸುಬ್ರಹ್ಮಣ್ಯಂ ಅಂತ ಎಸ್ ಪಿ ಬಿ ಅಂದ್ರೆ. ಸೊ ಎಸ್ ಪಿ ಬಿ ಜಿ ಅಂದ್ರೆ ಗಣೇಶ ಅಂತ. ಓ ಹಂಗ, ಎಸ್ ಪಿ ಬಿ ಜಿ ಸರಸ್ವತಿ ಪುತ್ರ, ಚೆನ್ನಾಗಿದೆ. ಯಾವಾಗ ತಗೊಂಡಿದ್ದ ಫೋಟೋ? ಜನವರಿ 2020. ಸೊ ಇದು ಇವಳು ಗಿಫ್ಟ್ ಕೊಟ್ಟಿದ್ದು ನನಗೆ ಬರ್ಡೇಗೆ. ವಾವ್. ಆ ಫೋಟೋಗ್ರಾಫರ್ನ ಹಿಡಿದು ದಯವಿಟ್ಟು ಎಚ್ ಡಿ ಫೋಟೋ ಕಳಿಸಿ ನನಗೆ ಇವ್ರಿಗೆ ಗಿಫ್ಟ್ ಕೊಡ್ಬೇಕಂತೇಳಿ ಇವ್ರ ದೊಡ್ಡ ಫ್ರೇಮ್ ಮಾಡಿಸಿ ಎಲ್ಲ ಗಿಫ್ಟ್ ಕೊಟ್ಟಿದ್ದು. ಬನ್ನಿ ಮನೆ ತೋರಿಸಿ. ಬನ್ನಿ ಬನ್ನಿ. ಇದು ಜನ ಕಮೆಂಟ್ ಮಾಡೋಕೆ ಮುಂಚೆನೆ ಕೇಳ್ಬಿಡ್ತೀನಿ, ಇದು ಬಾಡಿಗೆ ಮನೇನ, ಎಷ್ಟು ರೆಂಟು, ಲೀಸ್ ಮನೇನ, ಎಷ್ಟು ಲೀಸು, ಸ್ವಂತ ಮನೇನ, ಏನ್ ಕತೆ? ಇದು ಸ್ವಂತ ಮನೆ. ಇದು ಸ್ವಂತ ಮನೆ. ಹೌದು. ಎಷ್ಟು? 2 BHK. 2 BHK. ಯಾವಾಗ ನಾವು ತಗೊಂಡಿದ್ದು? 2016 ತಗೊಂಡಿದ್ದು. ಆವಾಗ ಇಲ್ಲೆಲ್ಲ ರೋಡು ಇರಲಿಲ್ಲ, ಅಂದ್ರೆ ಆರ್ ಆರ್ ನಗರ್ ಇಷ್ಟು ಡೆವಲಪ್ ಆಗಿರ್ಲಿಲ್ಲ. ಇವಾಗ ತಗೊಂಡ್ರೆ ಮೇ ಬಿ 75-80 ಹೋಗ್ಬೋದು ಇವಾಗ ತಗೊಂಡ್ರೆ ಈ ಏರಿಯಾದಲ್ಲಿ. ಸೂಪರ್. ಆವಾಗ ನಂಗೆ ತುಂಬಾ ಚೀಪಾಗಿ ಸಿಗ್ತಾವೆ. ಇದು ನಾನು ಕನ್ನಡಕ್ಕೆ ಹೋಗಿಲ್ಲ, ಕಲರ್ ಸೂಪರ್. ಕನ್ನಡಕ್ಕೆ ಹೋಗಿಲ್ಲ, ಫೈನಲ್ ಇಷ್ಟ ಆಗಿದೆ. 22 ವಾರ ಟೆಲಿಕಾಸ್ಟ್ ಆಗಿತ್ತು. ಅದೇನು ಮುಚ್ಚಿಟ್ಟಿದಿರಲ್ಲ ಅದನ್ನ ಗಣೇಶ್ ಕಾರಂತ. ಇಲ್ಲ, ರೇಡಿಯೋ ಸಿಟಿ September 3, 2016 ರೇಡಿಯೋ ಸಿಟಿ ಸೂಪರ್. ಉತ್ಸವ ಮೂರ್ತಿ ಬರಮ್ಮ, ನಿನ್ಗೂ ಈ ಕತೆ ಗೊತ್ತಿಲ್ಲ, ಹೇಳ್ತೀನಿ ಕೇಳು. September 3, 2016 ಮಂತ್ರಿ ಮಾಲಲ್ ಆಗಿದ್ದು ರೇಡಿಯೋ ಸಿಟಿ ಸೂಪರ್ ಸಿಂಗರ್ Season 8 ಫೈನಲ್ ಆಗಿತ್ತು. ಅದ್ ನಾನು ವಿನ್ ಆದೆ, ಅದ್ ನಿಮ್ಗೂ ಗೊತ್ತು. September 3 1 ವಾರದ ಮುಂಚೆ ನಾನು ರೇಡಿಯೋ ಸಿಟಿಗೆ ಬಂದು ಆಡಿಷನ್ ಕೊಟ್ಟೆ. ನೀವೇ ಆಡಿಷನ್ ತಗೊಂಡಿದ್ದು ಅವಾಗ, ಅಲ್ಲಿಂದ ಪರಿಚಯ ಕೀರ್ತಿ ಸರ್ ನನಗೆ. ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದೆ, ಫೈನಲಿಸ್ಟ್ ಆದೆ, ಅಲ್ಲಿ ವಿನ್ ಆದೆ. ಅಲ್ಲಿಂದ ಸಿನಿಮಾ ಸಂಗೀತದ ಪಯಣ ಸ್ಟಾರ್ಟ್ ಆಯ್ತು. ಪುಷ್ಪಕ ವಿಮಾನ ಫಿಲ್ಮ್ ಅಲ್ಲಿ ಹಾಡಕ್ ಸಿಕ್ತು. ಅದಾದ್ಮೇಲೆ ಕಲರ್ಸಿಗೆ ಬಂದೆ. ಇದರ ನಂತರ ಇದೆಲ್ಲವೂ ಇದ್ರ ದೆಸೆಯಿಂದ, ಕನ್ನಡಕ್ಕೆ ಹೋಗಿಲ್ಲಿಂದ ಒಂದಿಷ್ಟು ಕಾನ್ಸರ್ಟ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ಮೈಸೂರು ದಸರಾದಲ್ಲಿ ಲಾಸ್ಟ್ ಇಯರ್ ಹಾಡಿದಕ್ಕೆ ಕೊಟ್ಟರು ನನಗೆ. ಇದು ವಿದ್ಯಾ, ಯಾವಾಗ ತಗೊಂಡಿದ್ದೆ? ಕಾಲೇಜಲ್ಲಿ ಇದ್ದಾಗಲ. ಇದು ಫಸ್ಟ್ ಪಿ ಯು ಸಿ ಫೋಟೋ. ಓ, ಎಷ್ಟು ಚೆನ್ನಾಗಿಲ್ಲಲ್ಲ. ವಿದ್ಯಾ, ವಿದ್ಯಾ ಅಕ್ಕ ಮತ್ತು ನನ್ನ ಅತ್ತೆ, ಅಂದರೆ ವಿದ್ಯಾ ಅವರ ಅಮ್ಮ. ಮತ್ತು ಹಾಗೆ ಹೋದರೆ ಇದು ನಮ್ಮ ಫ್ಯಾಮಿಲಿ. ನನ್ನ ತಂಗಿ, ನನಗೆ ತಂಗಿ ಇದ್ದಾಳೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಇದ್ರ ಬಗ್ಗೆ ಹೇಳೋಣ? ಹೌದು, ಖಂಡಿತ ಹೇಳೋಣ. ಇದು ಗಿಫ್ಟ್ ಕೊಟ್ಟವರು ಯಾರು ಅಂತ ಅಂದ್ರೆ ಇವರೇ. ಅದಕ್ಕೆ ಮದುವೆಯಲ್ಲಿ ಕೊಟ್ಟಿದ್ದು ರಿಸೆಪ್ಷನ್ ಅಲ್ಲಿ. ಇದು ಹಿಂಗ್ ಮಾಡಿದ್ರೆ ವಿದ್ಯಾ ಅಂತ ಕಾಣುತ್ತೆ, ಸ್ವಲ್ಪ ಹಿಂಗ್ ತಿರುಗಿಸಿದ್ರೆ ಗಣೇಶ ಅಂತ ಕಾಣುತ್ತೆ. ನೀವೇ ಗಿಫ್ಟ್ ಕೊಟ್ಟಿದ್ದು, ಅದರಲ್ಲೂ ತಲೆ ಉಪಯೋಗಿಸಿದೀರ. ಕ್ರಿಯೇಟಿವ್, ವೆರಿ ವೆರಿ ಕ್ರಿಯೇಟಿವ್. ಇದು ಗೋವಾದಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿದ್ದಾಗ ತೆಗೆದ ಫೋಟೋ. ಹಂಗಲ್ಲ, ಇವಳು ಬರ್ಡೇಗೆ ಹೋಗಿದ್ವಿ ಗೋವಾಗೆ, ಅಲ್ಲಿ ಕ್ರೂಸ್ ಶಿಪ್ ಅಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ, ಅಲ್ಲಿ ತೆಗೆದಿದ್ದ ಫೋಟೋ. ಇದು ಮಾಸ್ಟರ್ ಬೆಡ್ರೂಮ್. ಮೇಸ್ಟ್ರು ಮೇಡಮ್ ಇರೋ ಬೆಡ್ರೂಮ್. ಹೌದು. ತುಂಬಾ ದೊಡ್ಡದೇನಿಲ್ಲ ಬೆಡ್ಡು. ಇಲ್ಲಿ ಇವಳು ವರ್ಕ್ ಮಾಡೋದು, ವಿದ್ಯಾ ಕೂತ್ಕೊಂಡು ವರ್ಕ್ ಮಾಡೋದು ಇಲ್ಲಿ. ಇದು ಅವರ ಕೆಲವು ಸಂಭ್ರಮಗಳು. ನೆಕ್ಸ್ಟ್, ಇದು ಪೂರ್ತಿ ಅವಳದೇ ಬಟ್ಟೆ, ನಮ್ ಬಟ್ಟೆಗೇನು ಜಾಗ ಇಲ್ಲ. ಪೂರ್ತಿ ಏನ್ ಅವಳದೇ ಬಟ್ಟೆಗಳು ತುಂಬಿ ಹೋಗಿವೆ ಎಲ್ಲ, ಮೇಲೆ ಕೆಳಗೆ ಎಲ್ಲಾನು. ನಮ್ಮ ರೂಮಲ್ಲೂ ಇನ್ನೊಂದು ರೂಮ್ ಇದೆ, ಅಲ್ಲೂ ಅವಳದೇ ಬಟ್ಟೆ ಇರೋದು. ನಾನೆಲ್ಲ ಬೆಡ್ ಅಡಿಗೆ ಇಟ್ಕೊಂಡಿದ್ದೀನಿ ನನ್ನ ಬಟ್ಟೆ ಎಲ್ಲ. ಇನ್ನೊಂದು ರೂಮ್ ಇಲ್ಲಿದೆ, ಇನ್ನೊಂದು ರೂಮು ಇಲ್ಲಿ.
ನನ್ನ ಮೆಜಾರಿಟಿ ಆಫ್ ಮೈ ವಿಡಿಯೋಸ್ ನಾನು ಇಲ್ಲಿ ಶೂಟ್ ಮಾಡೋದು. ನಮ್ಮ ಜನಾರ್ದನ್ ಸರ್ ಕ್ರಿಕೆಟ್ ಮ್ಯಾಚ್ ಆದ ಕೂಡಲೇ ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಸೊ ಲೈಟ್ ಅಲ್ಲೇ ಕರೆಕ್ಟ್ ಆಗಿ ಬರುತ್ತೆ ಅಂತ ನಾನು ಈ ಸ್ಪಾಟ್ ಅಲ್ಲಿ ಕೂತ್ಕೊಂಡು ಮಾತಾಡೋದು. ಚೇರ್ ಸ್ವಲ್ಪ ಹೇಳ್ಕೊಳ್ತೀನಿ ಅಷ್ಟೇ. ಮತ್ತೆ ನಂದೇನೇ ಕವರ್ ಸಾಂಗ್ಸ್ ಎಲ್ಲ ಶೂಟ್ ಮಾಡುವಾಗ, ಅಂದ್ರೆ ಶೂಟ್ ಅಲ್ಲ ರೆಕಾರ್ಡ್ ಮಾಡುವಾಗ ಮೈಕ್ ಎಲ್ಲ ಒಳಗಡೆ ಇಟ್ಟಿದ್ದೀನಿ, ಇಲ್ಲೇ ರೆಕಾರ್ಡ್ ಎಲ್ಲ ಮಾಡೋದು ನಾನು. ಅಲ್ಲ ಇದು ಗಂಡ ಹೆಂಡತಿ ಇಬ್ಬರೇ ಇರೋದು, ಇಲ್ಲೊಂದು ಸೆಪರೇಟ್ ಸಿಂಗಲ್ ದಿವಾನ್ ಇದೆಯಲ್ಲ, ಜಗಳಾಡ್ದಾಗ ನೀನು ಇಲ್ಲಿ ಬಂದು ಮಾಡ್ಕೋತೀಯಾ? ಇಲ್ಲ, ಅವಳು ಈಚೆ ಅಂದ್ರೆ ಸಾಮಾನ್ಯ ಗಣಪತಿನ ಈಚೆ ಹೊರಗಡೆ ಹಾಕಿದ್ರೆ ಇಲ್ಲಿ ಬಂದು. ಮದುವೆ ಮುಂಚೆ ನಾನು ಇಲ್ಲಿ ಮಲಗ್ತಾ ಇದ್ದೆ, ತಂಗಿ ಇದ್ಲು, ತಂಗಿಗೆ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದೆ, ನಾನು ಇಲ್ಲೇ ಒಬ್ಬನೇ ಮಲಗ್ತಾ ಇದ್ದೆ, ಅದು ಹಂಗೆ ಅಭ್ಯಾಸ ಆಗಿದೆ ಅಷ್ಟೇ. ಮತ್ತೆ ಇಲ್ಲಿ ಇಲ್ಲಿ ಇದು ಇದು ಹೇಳಲೇಬೇಕು ನಾನು, ಇದು ಟ್ರೈಪಾಡ್, ಇದರಲ್ಲೇ ಮೊಬೈಲ್ ಅಲ್ಲೇ ಇಟ್ಟು ನಾವು ಶೂಟ್ ಮಾಡೋದು, ಏನು ಸೆಪರೇಟ್ ಡಿ ಎಸ್ ಎಲ್ ಆರ್ ಅದು ಇದೆಲ್ಲ ಏನು ಇಲ್ಲ, ಇದರಲ್ಲೇ ಇಟ್ಕೊಂಡು ಶೂಟ್ ಮಾಡೋದು. ಗಿಟಾರ್ ನಂಗೆ ನುಡ್ಸಕ್ ಬರಲ್ಲ, ಕೇಡೆನ್ಸ್ ಅವ್ರ ಗಿಟಾರು, ಅದು ಯಾವುದೋ ಪ್ರಮೋಷನಲ್ ಟೈಮ್ ಅಲ್ಲಿ ಬಂದಿತ್ತು, ಕಲಿಬೇಕು, ಟೈಮ್ ಇಲ್ಲ. ಇದು ನಮ್ ಇವ್ರಿಗೆ ಹೆಂಗಂತಂದ್ರೆ, ಏ ಗಿಟಾರ್ ಎಲ್ಲ ಒಂದು ವಾರದಲ್ಲಿ ಕಲಿಬಹುದು ಆ ತರ ಇದ್ಲು, ಕಲಿ ಅಂತಂದೆ, ಕಲ್ತಿಲ್ಲ. ಮತ್ತೆ ನನ್ನ ಬರ್ಡೇಗೆ ಯುಕೆಲೆಲ್ಲ ಕೊಡಿಸು ಅಂತಂದು ಕೊಡಿಸ್ದೆ. ಇದು ಓಪನ್, ಅದು ಅದೇ ಈ ಆಯುಧ ಪೂಜೆಗೆ ಒಂದ್ ವರ್ಷ ಆಗತ್ತೆ, ಅದು ಒಂದ್ಸಲ ತೆಗ್ದು ನೋಡಿಲ್ಲ ಅವಳು. ಸುಳ್ಳು ಶತ ಸುಳ್ಳು, ಇಲ್ಲಿ ಹೋಗಿರ್ಬೋದ ಏನೋ ಗೊತ್ತಿಲ್ಲ ನಮ್ಗೆ. ದಿಸ್ ಇಸ್ ಕಾಲ್ಡ್ ಯುಕೆಲೆಲೆ, ಅಂದ್ರೆ ಯುಕೆಲೆಲೆ ಅಂತ. ನೋಡಕ್ ಗಿಟಾರ್ ತರ, ಬಟ್ ಕಾರ್ಡ್ಸ್ ಎಲ್ಲಾನು ಬೇರೆ, ಗಿಟಾರ್ ತರ ಇರಲ್ಲ. ಇದು ಯಾವುದೋ ಒಂದು ಕಾನ್ಸರ್ಟಿಗೆ ಹೋಗಿದ್ದಾಗಿತ್ತು ನಾನು. ಆವಾಗ ನಂದು ಕ್ರಿಕೆಟ್ ವಿಡಿಯೋಸ್ ಈ ಜನಾರ್ದನ್ ಸರ್ ಅವ್ರ ಫ್ಯಾನ್ ಅಂತೆ, ಅವರು ಡ್ರಾ ಮಾಡಿ ಕೊಟ್ಟಿದ್ದವರು, ಆರ್ಟಿಸ್ಟ್ ಶೃಂಗೇರಿ ಅವರು. ಕೆಟ್ಟ ಪ್ರಶ್ನೆ ಏನಂದ್ರೆ, ಈ ನೀನ್ ಸೆಲೆಬ್ರಿಟಿ ಅಲ್ವಾ, ನೀವು ಗಂಡ ಹೆಣ್ಣು ಸೆಲೆಬ್ರಿಟಿ, ನಿಮ್ಮನ್ನೆಲ್ಲ ಸೊಳ್ಳೆ ಬಿಟ್ಟಿದ್ಯಾ ಸರ್? ರಜನಿಕಾಂತ್ ಮನೇಲೆ ಇದೆ ಅಂತ ಏನು, ನಾವೆಲ್ಲ ಯಾವ ದೊಡ್ಡ ಸೆಲೆಬ್ರಿಟಿ ಸೆಲೆಬ್ರಿಟಿ ಸೊಳ್ಳೆ ಕಚ್ಚುತ್ತ ಮತ್ತೆ. ಓಕೆ, ಈಗ ವಿದ್ಯಾ ಕ್ಯಾಬಿನ್ಗೆ ಹೋಗೋಣ. ಯಾವ್ದು ವಿದ್ಯಾ? ಅದಕ್ಕಿಂತ ಮುಂಚೆ ಇದು ದೇವ್ರ ಮನೆ. ಓ, ದೇವ್ರ ಮನೆ ಅಂದ್ರೆ ಸೆಪರೇಟ್ ಆಗಿ ದೇವ್ರ ಮನೆ ಅಂತ ಏನಿಲ್ಲ. ನಮ್ಮದು ಗುರು ನರಸಿಂಹ, ಸಾರಿಗ್ರಾಮ ಗುರು ನರಸಿಂಹ. ನನ್ನ ಇಷ್ಟದ ದೇವರು ಇಡಗುಂಜಿ ಮಹಾಗಣಪತಿ. ಮತ್ತೆ ಇವಳಿದು ಯಾರು ವಿದ್ಯಾ ಇಷ್ಟದ ದೇವರು? ರಾಘವೇಂದ್ರ ಸ್ವಾಮಿ ಮಂತ್ರಾಲಯ, ಮಂಗಳಗೌರಿ ದೇವರದು. ಗಾಯತ್ರಿ ದೇವರು ಅಲ್ಲಿ ಹಿಂದೆ ಇದೆ. ಈಗ ವಿದ್ಯಾ ಅಡುಗೆ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್. ಈಗ ವಿದ್ಯಾ ಅವರ ಕಿಚನ್ ಹೋಗ್ತಾ, ಈ ಹೋಟೆಲ್ ವಿದ್ಯಾ. ಎಸ್, ಇದು ತುಂಬಾ ಕಿಚನ್ ತುಂಬಾ ದೊಡ್ಡದಿದೆ ನಮ್ಮ ಮನೆ ಕಿಚನ್ ಅಂತೂ. ಸೊ ಇಲ್ಲೆಲ್ಲ ನಾನು ಏನೇನು ಬೇಕು ಐಟಮ್ಸು, ದಿನಕ್ಕೆ ಏನೇನು ಬಳಸ್ತೇನೋ ಅದನ್ನು ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ರೇರ್ ಆಗಿ ಯೂಸ್ ಮಾಡೋದನ್ನ ಈ ಕಡೆ ಆರ್ಗನೈಸ್ ಮಾಡಿದ್ದೀನಿ. ಓಕೆ, ಇವನು ಅಡುಗೆ ಮಾಡೋದನ್ನೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದಾನೆ. ಇಲ್ಲಿದೆ ಪಾತ್ರೆಗಳೆಲ್ಲ, ಇಲ್ಲಿದೆ ಪಾತ್ರೆ. ಇದು ಫ್ರಿಡ್ಜ್ ಅಲ್ಲಿ ನೋಡಿ, ಅವಾಗಷ್ಟೇ ತೊಳೆದಿಟ್ಟನಲ್ಲ ಪಾತ್ರೆಗಳು ಎಲ್ಲ ಅಲ್ಲಿದೆ. ಹಣ್ಣುಗಳು, ಹಣ್ಣುಗಳಿದೆ. ಹೌದು, ಇವಳಿಗೆ ಆ ಗ್ರೈಂಡರ್ದು ಒಂದು ವಿಶೇಷತೆ ಏನಂದ್ರೆ, ಅದು ನನಗೆ ಗಿಫ್ಟ್ ಬಂದಿದ್ದು. ಈ ಗ್ರೈಂಡರ್? ಹೌದು, ಅದು ನನಗೆ ಒಂದು ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಂತಹ ಗ್ರೈಂಡರ್ ಅದು. ಏಯ್, ಇದು ಬನ್ನಿ ಸರ್ ಇಲ್ಲಿ ರಂಗೋಲಿ ಕಾಂಪಿಟೇಷನ್. ಅದು ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಕಾಲೋನಿ ವೈಸ್ ವಿದ್ಯಾರಣ್ಯಪುರದಲ್ಲಿ ರಂಗೋಲಿ ಕಾಂಪಿಟೇಷನ್ ಏರ್ಪಡಿಸಿದ್ರು. ಸೊ ಆ ಕಾಲೋನಿಯಲ್ಲಿರುವಂತಹ ಎಲ್ಲ ಹೆಂಗಸರು ಪಾರ್ಟಿಸಿಪೇಟ್ ಮಾಡಿದ್ರು, ಅದ್ರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು. ಅದು ಲಾಸ್ಟ್ ಯೂಸ್ ಮಾಡಿದ್ದು ಒಂದು ವರ್ಷದ ಹಿಂದೆ. ನೀವು ಬರ್ತಾ ಇದ್ದೀರಾ ಮದುವೆ ಮುಂಚೆ ಅನ್ಸುತ್ತೆ, ನೀವು ಬರ್ತಾ ಇದ್ದೀರಾ ಅಂತ ಒರೆಸಿಟ್ಟಿದೆ ಅಷ್ಟೇ. ಮಿಕ್ಸಿ ನಾವೇ ಯೂಸ್ ಮಾಡೋದು, ಅವಳಿಗೆ ಮಿಕ್ಸಿ ಅಂದ್ರೆ ಭಯ. ಅದೇನೋ ಒಂದ್ಸಲ ಏನಾಗಿತ್ತು ನನ್ಗೆ ಗೊತ್ತಿಲ್ಲ, ಮದುವೆ ಮುಂಚೆ ಅದೇನೋ ಎಲ್ಲ ಆರೋಗ್ಯ ಏನೋ ಆಗಿತ್ತಂತೆ. ಸೊ ಮಿಕ್ಸಿ ನಾನು ಯೂಸ್ ಮಾಡೋದು, ಪಾತ್ರ ನಾನು ತೊಳೆಯೋದು. ಅಲ್ಲಿ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಚಾಕು ಎಲ್ಲ ಇಟ್ಟಿದ್ದಾಳೆ, ಪಾತ್ರ ತೊಳಿತೀಯ ಇಲ್ವ ಅಂತ. ಅದು ಇವಳ ಫೇವ್ರೆಟ್ ಕಾಫಿ, ಇವಳು ಕಾಫಿ ಅಡಿಕ್ಟ್. ಸೂಪರ್. ಸೊ ಇಲ್ಲೊಂದು ವಾಶ್ರೂಮ್ ಇದೆ, ರೂಮ್ ಅಲ್ಲಿ ಅಟ್ಯಾಚ್ಡ್ ಇದೆ. ಅದೇ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಅಟ್ಯಾಚ್ಡ್ ಇದೆ, ಇಲ್ಲೇನು ಇಲ್ಲ, ಇದು ಕಾಮನ್ ಬಾತ್ರೂಮ್. ಸೊ ಮನೆಯಲ್ಲಿ ವಿದ್ಯಾದ ಫೋಟೋ ಇಲ್ಲ ನಮ್ದು, ಅಥವಾ ಜೋಡಿ ಫೋಟೋ ಎಲ್ಲ ಇಲ್ಲ. ವಿದ್ಯಾ ಫೋಟೋ ಇಲ್ಲ. ಆಮೇಲೆ ಆ ಬೋರ್ಡ್ ನೋಡಿದೆ, ಇಂಚರ ಗಣೇಶ್ ಕಾರಂತ ಅಂತ ಇದೆ. ಹೌದು ವಿದ್ಯಾ, ಇದಕ್ಕೋಸ್ಕರ ತಂದಿದ್ದೀರೋ? ಥ್ಯಾಂಕ್ ಯು ಸೋ ಮಚ್ ಸರ್, ಕಡೆಯಿಂದ ನಿಜವಾಗ್ಲೂ ತುಂಬಾನೇ ಹೆಲ್ಪ್ ಆಯ್ತು ನನಗೆ. ಇಲ್ಲಿ ಹೋಗಿ ಫಸ್ಟ್ ನೋಡು, ನಿನ್ ಫೋಟೋನೂ ಇಲ್ಲ. ನಾನು ಆಕ್ಚುಲಿ ನಂಗೆ ಎರಡು ದಿನ ಮುಂಚೆ ಬಂದು ನಾನು ಫೋಟೋ ನೋಡ್ಬೇಕಾಗಿತ್ತು ನಿಮ್ಮ ಮನೇಲಿ. ಅಯ್ಯೋ, ಜೋಡಿ ಫೋಟೋನೂ ಇಲ್ಲ, ಇಂಡಿವಿಜುವಲ್ ಇಲ್ಲ. ಹಂಗಂತ ಇವಾಗ ನಾನು ಕೊಡಲ್ಲ ಜೋಡಿ ಫೋಟೋ ಎಲ್ಲ. ಈ ವಿದ್ಯಾ ಗಣೇಶ್ ಕಾರ್ ಅಂತ ಬೋರ್ಡ್ ಹಾಕೋ ಫಸ್ಟ್. ಖಂಡಿತ ಖಂಡಿತ, ಇದೇ ಫಸ್ಟ್ ಕೆಲಸ ಮಾಡೋದು. ತೆಗಿಬೇಕು ಫಸ್ಟ್. ಹೌದು ಹೌದು ಹೌದು. ಆ ಮದುವೆ ಆದ್ಮೇಲೆ ಏನದು? ಏನು ಅವನಿಗೆ ಅವನೇ ತಾಳಿ ಕಟ್ಕೊಂಡ ಅದೇ ಮತ್ತೆ ಇಲ್ಲ ತಾನೇ. ಸೊ ಇದು ಶ್ರೀವಿದ್ಯಾ ಮತ್ತೆ ಗಣೇಶ್ ಕಾರಂತ ಇಬ್ರು ಇರೋ ಮನೆ. ಇದು ಇಬ್ರು ಚೆನ್ನಾಗಿದ್ರೆ ಈ ರೂಮಲ್ಲಿ ಇರ್ತಾರೆ, ಜಗಳ ಆದ್ರೆ ಒಬ್ಬ ಆ ರೂಮು ಒಬ್ಬ ಈ ರೂಮು. ಸೊ ಅದಕ್ಕೆ 2 BHK ತಗೊಂಡಿದ್ದಾರೆ.
ಇದಾಗಿತ್ತು ನಮ್ಮ ಗಣೇಶ್ ಕಾರಂತನ ಹೋಮ್ ಟೂರ್. ನೀವು ಆಲ್ರೆಡಿ ಇವ್ರ ಇಂಟರ್ವ್ಯೂ ನೋಡಿದ್ದೀರಾ, ರೀಲ್ಸ್ಗಳಲ್ಲೆಲ್ಲ ನೋಡಿದ್ದೀರಾ, ಗಣೇಶ್ ಕಾರಂತ ಅಂತ ಯೂಟ್ಯೂಬಲ್ಲಿ ಆಲ್ರೆಡಿ ನೋಡಿದ್ದೀರಾ. ಎಲ್ಲರೂ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಕೀರ್ತಿ ಎಂಟಿ ಕ್ಲಿನಿಕ್ ಚಾನಲ್ನ, ಹಾಗೂ ಗಣೇಶ್ ಕಾರಂತ್ ಯೂಟ್ಯೂಬ್ ಚಾನಲ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರ. ಅದು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ ಅವರೆಲ್ಲ ಈ ಕಡೆ ಬನ್ನಿ ಒಂಚೂರು. ಹೌದು, ದಯವಿಟ್ಟು ಕೀರ್ತಿ ಎಂಟಿ ಕ್ಲಿನಿಕ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ ಒತ್ತಿ, ಸೊ ದ್ಯಾಟ್ ನಿಮಗೆ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ. ಸೂಪರ್, ಥ್ಯಾಂಕ್ ಯು ಸೋ ಮಚ್ ಕೀರ್ತಿ ಎಂಟಿ ಕ್ಲಿನಿಕ್ ವಿಸಿಟ್ ಮಾಡ್ತೀರಿ. ಮನಸ್ಸಿಗೆ ಒಳ್ಳೇದು. ಕೀರ್ತಿ ಇ ಎನ್ ಟಿ ಕ್ಲಿನಿಕ್ ವಿಸಿಟ್ ಮಾಡ್ತಿರೇ ಮನ್ಸುಗೊಳ್ಳೆದು.